Our difficulty, as I said, is not about the ultimate future. Our difficulty is how to make the heterogeneous mess that we have today take a decision in common and march in a cooperative way on that road which is bound to lead us to unity. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪವಿತ್ರ ಎಸ್. ಕನ್ನಡ ಸಹಾಯಕ ಪ್ರಾಧ್ಯಾಪಕರು, ಶ್ರೀ ಸಿದ್ದೇಶ್ವರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ನರಗುಂದ. ಇವತ್ತು ನಾನು ಓದ್ತಾ ಇರುವಂತಹ ಭಾಗ ಅಸ್ಪೃಶ್ಯೋನ್ನತಿಯ ಆರ್ಥಿಕ ಅಡಿಪಾಯ ಭಾಗ 2, ಅಂದರೆ ಮುಂದುವರಿದ ಭಾಗವನ್ನು ಓದ್ತಾ ಇದ್ದೀನಿ. ಮೇಲ್ಜಾತಿ ಹಾಗೂ ದಲಿತರ ನಡುವಿನ ಸಂಬಂಧ ಸ್ವಾರ್ಥ ಭಾವನೆಯಿಂದ ಕೂಡಿದ್ದರೂ ಈ ಎರಡು ಜಾತಿಯ ಸ್ಥಿತಿ ಹಾಗೂ ಆರ್ಥಿಕ ಮಟ್ಟದಲ್ಲಿ ಸ್ವಲ್ಪ ವ್ಯತ್ಯಾಸವಿದೆ ಅನ್ನುವುದನ್ನು ಸ್ವೀಕರಿಸಬೇಕು. ಹಾಗಾಗಿ ಮೇಲ್ಜಾತಿಯ ಜನ ದಲಿತರಿಗಾಗಿ ಅಪಾಯಕಾರಿಗಳಾದಷ್ಟು ದಲಿತರು ಮೇಲ್ಜಾತಿಯವರಿಗೆ ಅಪಾಯಕಾರಿಯಾಗಲಾರರು. ಕೆಳಮಟ್ಟದ ಆರ್ಥಿಕ ಸಾಮಾಜಿಕ ಪರಿಸ್ಥಿತಿ ಇರುವ ಜನ ತಮಗಿಂತ ಆರ್ಥಿಕ ಹಾಗೂ ಸಾಮಾಜಿಕ ದೃಷ್ಟಿಯಿಂದ ಮೇಲ್ಪಟ್ಟ ಜನರ ಜೊತೆ ಹೋರಾಡುವ ಪ್ರಸಂಗ ಬಂದರೂ ಕೆಳವರ್ಗದವರಿಗೆ ಆ ಹೋರಾಟವನ್ನು ಕೊನೆಯ ಹಂತಕ್ಕೆ ತಲುಪಿಸುವುದು ಕಠಿಣವಾಗುತ್ತದೆ. ಶಕ್ತಿವಂತರೊಂದಿಗೆ ಹೋರಾಡಿ ಹೋಗುವುದೆಲ್ಲಿಗೆ ಎಂದು ಯೋಚಿಸುವ ಪರಿಸ್ಥಿತಿ ಕೆಳವರ್ಗದವರಿಗೆ ಬರುವುದರಿಂದ ಮೇಲ್ವರ್ಗದವರ ಜೊತೆ ಹೋರಾಡಿ ಸಿಗುವ ಶಾಶ್ವತವಾದ ಹಕ್ಕುಗಳನ್ನು ಅವರು ಬಿಟ್ಟು ಬಿಡಬೇಕಾಗುತ್ತದೆ. ಇದರ ಉತ್ತಮ ಉದಾಹರಣೆ ಮಹಾಭಾರತದಲ್ಲಿ ಕಾಣಸಿಗುತ್ತದೆ. ಕೌರವ ಪಾಂಡವರ ಸೈನ್ಯ ಯುದ್ಧಕ್ಕಾಗಿ ಕುರುಕ್ಷೇತ್ರದಲ್ಲಿ ಸಿದ್ಧವಾಗಿದ್ದ ಸಮಯ. ಯುದ್ಧವನ್ನು ಆರಂಭಿಸುವ ಮುನ್ನ ಭೀಷ್ಮ, ದ್ರೋಣ ಹಾಗೂ ಶಲ್ಯರಂತಹ ಮಹಾರಥಿಗಳಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆದುಕೊಳ್ಳಬೇಕು ಎಂದು ಯುಧಿಷ್ಠಿರನಿಗೆ ಅನಿಸುತ್ತದೆ. ರಣಭೂಮಿಯ ಮೇಲೆ ತನ್ನ ಕವಚ ಹಾಗೂ ಶಸ್ತ್ರಗಳನ್ನಿಟ್ಟು ಆತ ಅವರಿದ್ದಲ್ಲಿಗೆ ಹೋಗುತ್ತಾನೆ. ಎಲ್ಲ ಶಿಷ್ಟಾಚಾರಗಳನ್ನು ವಿನಮ್ರನಾಗಿ ಪಾಲಿಸಿದ ಯುಧಿಷ್ಠಿರನಿಗೆ ಅವರು ಆಶೀರ್ವಾದ ಕೊಡಲೇಬೇಕಾಗುತ್ತದೆ. ಆದರೆ ಆಶೀರ್ವಾದ ಕೊಡುವಾಗ ಮಾತ್ರ ಅವರಿಗೆ ತಮ್ಮ ಪರಿಸ್ಥಿತಿ ಅರ್ಥವಾಗುತ್ತದೆ. ಹಾಗೂ ನಮ್ಮದು ಸತ್ಯದ ಪರ, ಕೌರವರದ್ದು ಅಸತ್ಯದ ಪರ ಅನ್ನುವುದು ಗೊತ್ತಿದ್ದರೂ ಸತ್ಯದ ಪರವಾಗಿ ನೀವೇಕೆ ಯುದ್ಧ ಮಾಡುತ್ತಿಲ್ಲ ಅನ್ನುವ ಪ್ರಶ್ನೆ ಯುಧಿಷ್ಠಿರ ಕೇಳಿಬಿಡುತ್ತಾನೇನು ಅಂದುಕೊಂಡು ಅವರಿಗೆ ನಾಚಿಕೆಯಾಗಿ ಅವರು ಕೇಳುವ ಮೊದಲೇ ಮನುಷ್ಯ ಹಣದ ಗುಲಾಮ, ಹಣ ಯಾರ ಗುಲಾಮವೂ ಅಲ್ಲ ಅನ್ನುವ ಅರ್ಥದ ಪ್ರಕಾರವಾಗಿರುವುದರಿಂದ ಹೇ ಮಹಾರಾಜ ಯುಧಿಷ್ಠಿರನೇ, ಕೌರವರು ನಮ್ಮನ್ನು ಹಣಬಲದಿಂದ ಬಂಧಿಸಿಬಿಟ್ಟಿದ್ದಾರೆ ಎಂದು ಹೇಳುತ್ತಾರೆ. ಇಂತಹ ಪ್ರಸಂಗ ದಲಿತರ ಮೇಲ್ಯಾಕೆ ಬರಲಾರದು ಅನ್ನುವುದಕ್ಕೆ ಈ ಉದಾಹರಣೆ. ಅಂತಹ ಪ್ರಸಂಗ ಬಂದಿದ್ದೇ ಆದರೆ ಅವರ ಆರ್ಥಿಕ ಮಟ್ಟ ಹೇಗೆ ಸುಧಾರಿಸಬಹುದು ಹಾಗೂ ಅವರು ಸ್ವಾವಲಂಬಿಗಳಾಗುವುದು ಹೇಗೆ ಅನ್ನುವುದನ್ನು ಯೋಚಿಸಬೇಕಾಗಿದೆ. ಇಂದು ಅದೇ ವಿಷಯದ ಬಗ್ಗೆ ನಮ್ಮ ವಿಚಾರಗಳನ್ನು ತಮ್ಮ ಮುಂದಿಡಲು ಯೋಚಿಸಿದ್ದೇನೆ. ಮೊದಲಿಗೆ ದಲಿತರಲ್ಲಿರುವ ಬೇರೆ ಬೇರೆ ಜಾತಿಗಳಲ್ಲಿ ಈ ಬಹಿಷ್ಕಾರದ ಪರಿಣಾಮ ಹೆಚ್ಚು ಯಾವ ಜಾತಿಯ ಮೇಲಾಗಬಹುದು ಅನ್ನುವುದನ್ನು ಗಮನಕ್ಕೆ ತೆಗೆದುಕೊಳ್ಳಬೇಕು. ಚಮ್ಮಾರರು ಹಾಗೂ ದ್ವಾಡರು, ವ್ಯಾಪಾರಸ್ಥರು
ಹಾಗಾಗಿ ಅವರ ಮೇಲೆ ಬಹಿಷ್ಕಾರದ ಯಾವುದೇ ಪರಿಣಾಮವಾಗಲಾರದು. ನಿಮ್ಮ ಚಪ್ಪಲಿ ಮಾರುವುದಿಲ್ಲ, ಹಳೆಯ ಚಪ್ಪಲಿಗಳನ್ನು ಹೊಲೆದು ಕೊಡುವುದಿಲ್ಲ ಅನ್ನುತ್ತಾ ಇವರೇ ಮೇಲ್ಜಾತಿಯವರ ಮೇಲೆ ಬಹಿಷ್ಕಾರ ಹಾಕಿದರೆ ಇವರ ಬಹಿಷ್ಕಾರ ಪರಿಣಾಮಕಾರಿಯಾಗಿರುತ್ತದೆ. ಅದರಂತೆ ಮಹರ್ ಕೂಡ ವ್ಯಾಪಾರಸ್ಥರೇ. ಇವರುಗಳು ಬೇರೆ ಬೇರೆ ಹಗ್ಗಗಳನ್ನು ಹಾಗೂ ಕಸಬರಿಗೆಗಳನ್ನು ತಯಾರಿಸುವುದನ್ನು ಬಿಟ್ಟರೆ ಮೇಲ್ಜಾತಿಯವರಿಗೆ ತೊಂದರೆಯಾಗುತ್ತದೆ. ಎತ್ತಿಗೆ ಮೂಗುದಾರ ಹಾಗೂ ಮಟ್ಟಿಗೆ ಎಳೆದಾರ ಇವು ರೈತನ ಆಯುಧಗಳಲ್ಲಿ ಮುಖ್ಯವಾದವು. ಇವುಗಳನ್ನು ತಯಾರಿಸುವುದು ಮಾದಿಗರ ಕೈಯಲ್ಲಿದೆ, ಹಾಗಾಗಿ ಇವರ ಮೇಲೆ ಬಹಿಷ್ಕಾರ ಹಾಕುವುದು ಸಲ್ಲದು. ಮಹರರೆ ಇವರ ಮೇಲೆ ಬಹಿಷ್ಕಾರ ಹಾಕಿದರೆ ದಲಿತರೆದುರು ಇವರು ತಲೆಬಾಗಿಸಬೇಕಾಗುತ್ತದೆ. ಭಂಗಿಗಳಂತೂ ಮೇಲ್ಜಾತಿಯವರನ್ನು ಕ್ಷಣದಲ್ಲೇ ತಲೆಬಾಗಿಸುವಂತೆಯೇ ಮಾಡಿಯಾರು. ಭಂಗಿಗಳ ಕೆಲಸ ಕೆಳಮಟ್ಟದ್ದಾಗಿದ್ದರೂ ಆ ಕೆಲಸದ ಉಪಯುಕ್ತತೆ ಎಷ್ಟಿದೆ ಎಂದರೆ ಅವರು ಮನಸ್ಸು ಮಾಡಿದರೆ ಊರಲ್ಲೆಲ್ಲ ರೋಗ ಹರಡಿ ಊರಿಗೆ ಊರೇ ನಾಶವಾಗಲು ಕಾರಣರಾದರು. ಈ ಮಾಂಗ್ರ ಪರಿಸ್ಥಿತಿ ಏನಿದೆ ಅನ್ನುವುದನ್ನು ನೋಡೋಣ. ಮಾಂಗ್ರಿಗೆ ಅವರದೇ ಜಾತಿಯ ವಿಶಿಷ್ಟ ವ್ಯಾಪಾರ ಅನ್ನುವುದಿಲ್ಲ. ಕನಿಷ್ಠ ದರ್ಜೆಯದಾದರೂ ಸರ್ಕಾರಿ ಕೆಲಸದಲ್ಲಿ ಅವರಿಗೊಂದು ಸ್ಥಾನವಿದೆ. ಸರ್ಕಾರಿ ಕೆಲಸವೇ ಅವರ ಬದುಕಿನ ಆಧಾರ. ಸರ್ಕಾರಿ ನೌಕರನಿಗೆ ಯಾರ ಭಯವೂ ಇಲ್ಲ, ನಾವಾಯ್ತು ನಮ್ಮ ಸರ್ಕಾರಿ ಕೆಲಸವಾಯ್ತು, ಬೇರೆಯವರ ಬಗ್ಗೆ ಯೋಚಿಸಿ ನಮಗೇನಾಗುವುದಿದೆ ಎಂದು ಮಾಂಗ್ ಯೋಚಿಸುವಂತಾದಾಗ ಮಾತ್ರ ನಾವು ಬಹಿಷ್ಕಾರಕ್ಕೆ ಹೆದರುವುದಿಲ್ಲ ಎಂದವರು ಹೇಳಬಹುದು. ಆದರೆ ಅವರ ದುರ್ದೈವದಿಂದ ಈಗಂತೂ ಅವರು ಹಾಗೆ ಹೇಳುವಂತಿಲ್ಲ ಎಂದು ನಮಗನ್ನಿಸುತ್ತದೆ. ಇದಕ್ಕೆ ಮುಖ್ಯ ಕಾರಣ ಮಾಂಗ್ರ ವತನ. ಈ ವತನದಿಂದ ಮಾಂಗ್ ಮೇಲ್ಜಾತಿಯವರ ಅಧೀನನಾಗಿದ್ದಾರೆ. ಮೇಲ್ಜಾತಿಯವರ ಅಧೀನ ಯಾಕಂದೆ ಅಂದರೆ ಮಾಂಗ್ ಸರ್ಕಾರಿ ಕಚೇರಿಗಳಲ್ಲಿ ಯಾರ ಕೈ ಕೆಳಗೆ ಕೆಲಸ ಮಾಡುತ್ತಾರೋ ಅವರೆಲ್ಲ ಮೇಲ್ಜಾತಿಯವರೇ. ಈ ಮೇಲ್ಜಾತಿಯ ಜನ ಇವರಿಂದ ಕೇವಲ ಸರ್ಕಾರಿ ಕೆಲಸಗಳನ್ನು ಮಾಡಿಸಿಕೊಳ್ಳುವುದಕ್ಕಷ್ಟೇ, ತಮ್ಮ ಅಧಿಕಾರವನ್ನು ಉಪಯೋಗಿಸದೆ ಮಾಂಗ್ ತಮ್ಮ ಮಿತಿಯಲ್ಲಿರುತ್ತಾರೋ ಇಲ್ಲವೋ ಅನ್ನುವುದರ ಮೇಲೊಂದು ಕಣ್ಣಿಟ್ಟು ಹಾಗೇನಾದರೂ ಮಿತಿ ಮೀರಲು ಪ್ರಯತ್ನಿಸಿದರೆ ಶಿಕ್ಷೆ ಕೊಡುವ ಮಟ್ಟದಲ್ಲಿ ಕೂಡ ತಮ್ಮ ಅಧಿಕಾರವನ್ನು ಉಪಯೋಗಿಸುತ್ತಾರೆ. ಸರ್ಕಾರಿ ಕೆಲಸಗಳನ್ನು ಸಕಾಲಿಕವಾಗಿ ಮಾಡಿ ಮುಗಿಸದಿದ್ದರೆ ಮಾಂಗ್ರಿಗೆ ಶಿಕ್ಷೆ ಸಿಗುವ ಒಂದೆರಡು ಉದಾಹರಣೆಗಳನ್ನು ಕೊಡಬಹುದು. ಅದರ ಜೊತೆಗೆ ಊರ ಪಾಟೀಲನ ಸೌದೆ ಕಡೆಯಲಿಲ್ಲವೆಂದು, ಮಾಮಲೆದಾರನ ಕುದುರೆಗೆ ಹುಲ್ಲು ಹಾಕಲಿಲ್ಲವೆಂದು, ಕುಲಕರ್ಣಿಯ ಹೊಲ ಉಳಲಿಲ್ಲವೆಂದು, ಊರಿನಲ್ಲಿ ಬೇಡಿ ತಿನ್ನುವುದನ್ನು ಬಿಟ್ಟನೆಂದು, ಸತ್ತ ಜಾನುವಾರಿನ ಮಾಂಸ ತಿನ್ನುವುದನ್ನು ಬಿಟ್ಟನೆಂದು, ಊರಿನ ಜನತೆಗೆ ಜೋಹರ ನಮಸ್ಕಾರ ಮಾಡಲಿಲ್ಲವೆಂದು, ಇಲ್ಲ ಮೈ ಮೇಲೆ ಒಳ್ಳೆಯ ಬಟ್ಟೆ ಹಾಕಿಕೊಂಡನೆಂದು ಸಿಗುವ ಶಿಕ್ಷೆಯ ಅನೇಕ ಉದಾಹರಣೆಗಳನ್ನು ಕೊಡಬಹುದು. ಈ ಎಲ್ಲ ವಿಷಯಗಳಿಗೂ ಸರ್ಕಾರಿ ಕೆಲಸಕ್ಕೂ ಯಾವುದೇ ಸಂಬಂಧವಿಲ್ಲ. ಒಂದು ಪಕ್ಷ ಮುಸಲ್ಮಾನ ಪಾಟೀಲ ಇಲ್ಲವೇ ಪಾರ್ಸಿ ಕುಲಕರ್ಣಿಯಾಗಿದ್ದರೆ ಮಾಂಗ್ರಿಗೆ ಸುಖದ ನೆರಳು ಸಿಗುತ್ತಿತ್ತು. ಇವರುಗಳು ಕೇವಲ ಸರ್ಕಾರಿ ಕೆಲಸ ಮಾಡದಿದ್ದರೆ ಮಾತ್ರ ದಂಡಿಸಿರುತ್ತಿದ್ದರು. ಮಾಂಗ್ ಒಳ್ಳೆ ಬಟ್ಟೆ ಹಾಕಿಕೊಂಡಿದ್ದಕ್ಕೂ, ಬೇಡಿ ತಿನ್ನುವುದನ್ನು ಬಿಟ್ಟದ್ದಕ್ಕೂ, ಇಲ್ಲ ಸತ್ತ ಜಾನುವಾರಿನ ಮಾಂಸ ತಿನ್ನುವುದನ್ನು ಬಿಟ್ಟಿದ್ದಕ್ಕೂ ದಂಡಿಸುತ್ತಿರಲಿಲ್ಲ. ಮಾಂಗ್ ಅಶುಚಿಯಾಗಿರುವುದನ್ನು ಬಿಟ್ಟು ಶುಚಿಯಾಗಿರಲು ಪ್ರಯತ್ನಿಸಿದರೆ ಮುಸಲ್ಮಾನನ ಪಾರ್ಸಿಯ ಮಾನಹಾನಿಯಾಯಿತು, ಇಲ್ಲವೇ ಮಾಂಗ್ರಿಗೆ ಅಹಂಕಾರ ಬಂದಿದೆ ಎಂದವರು ಅಂದುಕೊಳ್ಳುತ್ತಿರಲಿಲ್ಲ. ಆದರೆ ಅದೇ ಮೇಲ್ಜಾತಿಯ ಹಿಂದೂ ಪಾಟೀಲ ಹಾಗೂ ಕುಲಕರ್ಣಿಗೆ ಮಾಂಗ್ ತನ್ನ ಮಿತಿ ಮೀರಿದರೆ ಸಿಟ್ಟು ಬರುತ್ತದೆ. ಹಾಗೂ ಸಿಟ್ಟಿನ ಭರದಲ್ಲಿ ಇವರಿಬ್ಬರು ಯೋಜನೆಗಳನ್ನು ತಯಾರಿಸಿ ವತನದಿಂದ ಸಿಕ್ಕಿರುವ ಅಧಿಕಾರವನ್ನು ದುರುಪಯೋಗಪಡಿಸಿಕೊಳ್ಳುತ್ತಾ ಮಾಂಗ್ ಸರ್ಕಾರಿ ಕೆಲಸಗಳನ್ನು ಮಾಡುವುದಿಲ್ಲ ಎಂದು ಮಾಮಲೆದಾರರಿಗೆ ಸುಳ್ಳು ರಿಪೋರ್ಟ್ ಕೊಡುತ್ತಾರೆ. ಮಾಮಲೆದಾರನು ಈ ಆರೋಪಗಳಿಗೆ ತಲೆಬಾಗಿ ಅವುಗಳನ್ನು ರಾಜ್ಯಕ್ಕೆ ಕಳಿಸುತ್ತಾನೆ. ರಾಜ್ಯ ಶಾಸನ ಮಾಂಗ್ರನ್ನು ಸಸ್ಪೆಂಡ್ ಮಾಡಿ ಎಂದು ಆಜ್ಞೆ ಹೊರಡಿಸುತ್ತದೆ.
ಕೇವಲ ಮೇಲಿನ ಅಧಿಕಾರಿಗಳು ಮೇಲ್ಜಾತಿಯವರಾಗಿರುವುದರಿಂದ ಹಾಗೂ ಸುಳ್ಳು ಧರ್ಮಾಭಿಮಾನದಿಂದ ಮೆರೆಯುತ್ತಿರುವುದರಿಂದ ವತನದ ಗದೆ ಮಾಂಗ್ರ ತಲೆಗೆ ಬಿದ್ದು ಬಿದ್ದು ಮಾಂಗ್ ಮೇಲ್ಜಾತಿಯ ಅಧಿಕಾರಿಗಳ ಅಧೀನನಾಗಿರುವುದನ್ನು ತಪ್ಪಿಸಲಾಗುತ್ತಿಲ್ಲ. ವತನದಿಂದ ಮಾಂಗ್ ಮೇಲ್ಜಾತಿಯವರ ಅಧೀನರಾದಂತೆ ಅವರು ಮೇಲ್ಜಾತಿ ಜನರನ್ನು ಅವಲಂಬಿಸಿರಬೇಕಾಗುತ್ತದೆ. ಮಾಂಗ್ ವತನದಾರ ಕಾರ್ಮಿಕರು ಅನ್ನುವ ಹೆಸರಿನಲ್ಲಿ ಸರ್ಕಾರಿ ಕೆಲಸದಲ್ಲಿದ್ದಾರೆ. ಆದರೆ ಈ ಕೆಲಸದಿಂದ ಸಿಗುವ ಸಂಬಳ ಸರ್ಕಾರದಿಂದ ಸಿಗದೆ ಈ ಮೇಲ್ಜಾತಿ ಜನರಿಂದ ಪಡೆದುಕೊಳ್ಳಬೇಕಾಗುತ್ತದೆ. ವತನದ ವ್ಯವಸ್ಥೆ ಈ ರೀತಿಯಾಗಿರುವುದರಿಂದ ಮಾಂಗ್ ಸುಲಭವಾಗಿ ಮೇಲ್ಜಾತಿಯವರ ಮೇಲೆ ಅವಲಂಬಿತರಾಗಿದ್ದಾರೆ. ಕೆಲಸ ಸರ್ಕಾರದಾಗಿದ್ದರೂ ಸಂಬಳ ಕೊಡಬೇಕೇ ಇಲ್ಲವೇ ಅನ್ನುವುದನ್ನು ನಿರ್ಧರಿಸುವ ಅಧಿಕಾರ ಜನತೆಯ ಕೈಯಲ್ಲಿದ್ದು ಜನತೆ ಸುಳ್ಳು ಧರ್ಮಾಭಿಮಾನದಿಂದ ಸುತ್ತುವರೆದಿರುವುದರಿಂದ ಮಾಂಗ್ ತಮ್ಮ ಮಿತಿಯಲ್ಲಿರುತ್ತಾರೋ ಇಲ್ಲವೋ ಅನ್ನುವ ಎಚ್ಚರಿಕೆ ವಹಿಸದೆ ಸಂಬಳ ಕೊಡುವುದಿಲ್ಲ. ಒಟ್ಟಿನಲ್ಲಿ ಅಧಿಕಾರಿಗಳು ಹಾಗೂ ಜನತೆಯ ನಡುವೆ ಕತ್ತರಿಯಲ್ಲಿ ಸಿಕ್ಕಿಹಾಕಿಕೊಂಡಿರುವ ಮಾಂಗ್ ಈ ವತನ ವ್ಯವಸ್ಥೆಯಿಂದ ಮೇಲ್ಜಾತಿಯವರ ಗುಲಾಮಗಿರಿಯನ್ನು ಒಪ್ಪಿಕೊಳ್ಳಬೇಕಾಗಿದೆ. ಮಾಂಗ್ ಈ ಗುಲಾಮಗುರಿಯಿಂದ ಮುಕ್ತರಾಗಬೇಕಾದರೆ ಆರ್ಥಿಕವಾಗಿ ಸ್ವತಂತ್ರರಾಗಬೇಕು. ಅದಕ್ಕೆ ನಾವು ಮಾಂಗ್ರ ವತನದಲ್ಲಿ ಬದಲಾವಣೆ ಮಾಡಿ ಎಂದು ಹೇಳುವುದು. ಅದರಲ್ಲಿ ಮೊದಲನೆಯ ಬದಲಾವಣೆ ಎಂದರೆ ಮಾಂಗ್ ತಮಗೆ ಉಡುಗೊರೆಯಾಗಿ ಸಿಕ್ಕಿರುವ ಜಮೀನುಗಳ ಮೇಲೆ ತೆರಿಗೆ ಕಟ್ಟಿ ಜಮೀನನ್ನು ತಮ್ಮಲ್ಲೇ ಇಟ್ಟುಕೊಳ್ಳುವ ವ್ಯವಸ್ಥೆಯಾದರೆ ಮಾಂಗ್ ವತನಿ ಕೆಲಸಗಳನ್ನು ತಕ್ಷಣ ಬಿಟ್ಟು ಬಿಡಬೇಕು. ಆಗಲೇ ಮೇಲ್ಜಾತಿಯವರ ಅಧೀನರಾಗಿರುವ ಅವರು ಅವಲಂಬಿತರಾಗಿರುವ ಮಾಂಗ್ ಆರ್ಥಿಕವಾಗಿ ಸ್ವತಂತ್ರರಾದರು. ಇಷ್ಟೆಲ್ಲ ಮಾಡಲು ಸಾಧ್ಯವಾಗದಿದ್ದರೂ ಅವರು ಜನತೆಯಿಂದ ಸಂಬಳ ಪಡೆಯದೆ ಸರ್ಕಾರದಿಂದ ಸಂಬಳ ಪಡೆಯುವಂತಾದರೆ ಅವರು ಮೇಲ್ಜಾತಿಯವರ ಅಧೀನರಾದರೂ ಅವಲಂಬಿತರಾಗುವ ಅವಶ್ಯಕತೆ ಇಲ್ಲ. ಈ ಸುಧಾರಣೆಗಳಿಂದ ಬಹಿಷ್ಕಾರದ ಪರಿಣಾಮ ನಮ್ಮ ಮೇಲಾಗಬಹುದು ಅನ್ನುವ ಭಯ ಮಾಂಗ್ರಿಗೆ ಇರಲಾರದು. ವತನವನ್ನು ಬಿಟ್ಟು ಸ್ವತಂತ್ರವಾಗಿ ಎಂದು ಮಾಂಗ್ರಿಗೆ ಹೇಳಿದರೆ ವತನ ಬಿಟ್ಟರೆ ನಮಗೆ ಬೇರೆ ಮಾರ್ಗವಾದರೂ ಯಾವುದು ಅನ್ನುವ ಪ್ರಶ್ನೆ ಮಾಂಗ್ರಿಗೆ ಕಾಡುತ್ತದೆ. ನಿಜ ಹೇಳಬೇಕೆಂದರೆ ಮಾಂಗ್ರಿಗೆ ಈ ಪ್ರಶ್ನೆ ಕಾಡಬಾರದು. ಹೊಟ್ಟುವ ಪ್ರತಿಯೊಬ್ಬ ಮನುಷ್ಯ ತನ್ನ ಹೊಟ್ಟೆ ಹೊರೆದುಕೊಳ್ಳುವ ವ್ಯಾಪಾರವನ್ನು ತನ್ನ ಜೊತೆ ತಂದಿರುತ್ತಾನೆ. ಹುಟ್ಟಿದ ಮೇಲೆ ಅವನು ತನ್ನ ಅರ್ಹತೆಯನುಸಾರವಾಗಿ ಯಾವುದಾದರೊಂದು ಕೆಲಸವನ್ನು ಮಾಡಿಯೇ ಮಾಡುತ್ತಾನೆ. ಹೀಗಿರುವಾಗ ಮಾಂಗ್ರೇಕೆ ಮಾಡಬಾರದು? ಆರ್ಥಿಕ ಸ್ವಾತಂತ್ರ್ಯ ಪಡೆಯಲು ಮಾಂಗ್ರಿಗೆ ನಾನಿಂದು ಒಂದೆರಡು ಉಪಾಯಗಳನ್ನು ಹೇಳುತ್ತೇನೆ. ಮಾಂಗ್ರೆ, ನೀವು ಮೊದಲು ನಿಮ್ಮ ಬೇರೆ ವಸತಿಗಳನ್ನು ತಯಾರಿಸಿಕೊಳ್ಳಿ. ಮಾಂಗ್ರಿಗೆ ತಮ್ಮೂರಿನ ಬಗ್ಗೆ ಬಹಳ ಅಭಿಮಾನವಿದೆ. ಅಪ್ಪನ ಊರು ಬಿಟ್ಟು ಹೋಗುವುದೆಂದರೆ ಅವರ ಜೀವಕ್ಕೆ ಬರುತ್ತದೆ ಅನ್ನುವುದನ್ನು ನಾನು ಬಲ್ಲೆ. ತನ್ನ ತಂದೆ ಸತ್ತ ಊರಿನಲ್ಲೇ ತಾನು ಸಾಯುವುದು ತನ್ನ ಕರ್ತವ್ಯ ಎಂದು ಅವರು ತಿಳಿಯುತ್ತಾರೆ. ಅವರಿರುವ ಊರಿನ ಜನ ಅವರನ್ನು ಸ್ಮಶಾನದಿಂದ ನೋಡಿಕೊಂಡರೆ ಆ ಊರಿನ ಬಗ್ಗೆ ಅಭಿಮಾನ ಪಡುವುದು ಸರಿ. ಆದರೆ ಊರಿನ ಜನ ಮಾಂಗ್ರನ್ನು ಕಸಕ್ಕೆ ಸಮಾನ ಕಂಡರೆ, ಸಣ್ಣ ಪುಟ್ಟ ಕಾರಣಗಳಿಗೆ ಅವರನ್ನು ಊರಿನಿಂದ ಹೊರಗೆ ಹಾಕಿದರೆ, ಊರಿನ ಜನ ಅವರೊಡನೆ ಬೈಗಳಗಳಿಂದಲೇ ಮಾತನಾಡಿದರೆ, ಅಂತಹ ಊರಿನಲ್ಲೇ ಇರುವ ಹಠ ಮಾಂಗ್ರಿದ್ದರೇಕೆ ನಾಚಿಕೆಯ ವಿಷಯ? ಇಂತಹ ದಬ್ಬಾಳಿಕೆಯ ಕಥೆಗಳನ್ನು ಮಾಂಗ್ರಿಗೆ ಯಾರೂ ಹೇಳಬೇಕಿಲ್ಲ. ಸೊಲ್ಲಾಪುರ ಜಿಲ್ಲೆಯಲ್ಲಿ ಮಾಸನೂರ, ರಾತಂಜನ್, ರಾಳೇಸರ್, ಪಾನಂಗಾವ್, ಸುರಡಿ, ಮಾಲವಂಡಿ, ಚಿರಖಡೆ, ಕಾಸೇಗಾವ್, ಶಿರಬಾಬಿಯಂತಹ ಊರುಗಳಲ್ಲಿ ಮಾಂಗ್ರ ಮೇಲೆ ಯಾವ ರೀತಿಯ ದಬ್ಬಾಳಿಕೆ ನಡೆಯುತ್ತದೆ ಅನ್ನುವುದು ಎಲ್ಲ ದಲಿತರಿಗೂ ಗೊತ್ತು. ಈ ಊರುಗಳ ಪೈಕಿ ಅನೇಕ ಊರುಗಳಲ್ಲಿಯ ಜನ ಮಾಂಗ್ರನ್ನು ಊರು ಬಿಟ್ಟು ಓಡಿಸಲು ನಿರ್ಧರಿಸುತ್ತಾರೆ ಹಾಗೂ ಅವರದನ್ನು ಮಾಡಿಯೇ ತೋರಿಸುತ್ತೇವೆ ಎಂದು ನಿರ್ಧರಿಸುತ್ತಾರೆ. ಇಂತಹ ಪರಿಸ್ಥಿತಿಗಳನ್ನು ನಿಭಾಯಿಸುವುದು ಮಾಂಗ್ರಿಂದ ಸಾಧ್ಯವಾಗುವುದಿಲ್ಲ.
200 ಮನೆಗಳಿರುವ ಊರಿನಲ್ಲಿ ಮಾಂಗ್ ಕೇವಲ 5-10 ಜನರಷ್ಟೇ ಇರುತ್ತಾರೆ. ಇಂತಹ ಅಲ್ಪಸಂಖ್ಯಾತ ಜನರನ್ನು ಬಹುಸಂಖ್ಯಾತ ಗೂಂಡಾಗಳ ಅತ್ಯಾಚಾರವನ್ನೆದುರಿಸುವುದು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಪ್ರತಿ ಊರಿನಲ್ಲಿ 5-10 ಮನೆಗಳ ವಸತಿಗಳನ್ನಿಟ್ಟು ಉಸಿರುಗಟ್ಟಿಸಿಕೊಳ್ಳುವುದಕ್ಕಿಂತ ಎಲ್ಲ ಊರಿನ ಸಣ್ಣ ಸಣ್ಣ ವಸತಿಗಳನ್ನು ಕಿತ್ತು ಬೇರೆಯೇ ಒಂದು ವಸಾಹತನ್ನು ನಿರ್ಮಿಸಿದರೆ ಮಾಂಗ್ರ ದೃಷ್ಟಿಯಿಂದ ಒಳ್ಳೆಯದು. ಇಂತಹ ವಸತಿಗಳನ್ನು ಅರಣ್ಯ ಇಲಾಖೆಯ ಭೂಮಿಗಳ ಮೇಲೆ ಕಟ್ಟಿದರೆ ವತನವನ್ನು ಕಳೆದುಕೊಳ್ಳುವ ಮಾಂಗ್ ಬೇಸಾಯ ಮಾಡಿ ಅದರ 1000 ಪಟ್ಟು ಗಳಿಸಬಹುದು. ಅದು ಯಾರ ಗುಲಾಮಗಿರಿ ಮಾಡದೆ ಸ್ವತಂತ್ರವಾಗಿ. ಈ ಹೊಸ ವಸಾಹತುಗಳಿಂದ ಕೇವಲ ಮಾಂಗ್ ತಮ್ಮ ಹೊಟ್ಟೆ ಹೊರೆದುಕೊಳ್ಳಬಹುದಷ್ಟೇ ಅಲ್ಲದೆ ಇನ್ನೂ ಅನೇಕ ಲಾಭಗಳಿವೆ. ಊರಿನಲ್ಲಿರುವುದರಿಂದ ಮಾಂಗ್ ಯಾವುದೇ ಸ್ವತಂತ್ರ ವ್ಯಾಪಾರ ಮಾಡಲು ಸಾಧ್ಯವಾಗುವುದಿಲ್ಲ. ತಮ್ಮ ಮನೆಗಳನ್ನವರು ಬೇರೆ ಸ್ಥಳಾಂತರಿಸಿದರೆ ಎಲ್ಲ ಮಾರ್ಗಗಳು ಅವರಿಗಾಗಿ ತೆರೆದಾವು. ಮಾಂಗ್ ಪಾಟೀಲನಾದಾನು. ಮಾಂಗ್ನಿಗೆ ಕಿರಾಣ ಅಂಗಡಿ ಇಟ್ಟುಕೊಳ್ಳಬಹುದು. ಆತ ಬಟ್ಟೆ ಮಾರುವ ಅಂಗಡಿಯನ್ನಿಟ್ಟುಕೊಳ್ಳಬಹುದು. ಒಟ್ಟಿನಲ್ಲಿ ಊರಿನಲ್ಲಿದ್ದು ಮಾಡಲಾಗದ ವ್ಯಾಪಾರಗಳೆಲ್ಲವನ್ನು ಅವನು ಹೊಸ ವಸತಿಗಳಲ್ಲಿ ಮಾಡಬಹುದು. ಮಾಂಗ್ನಿಗೆ ಹುಟ್ಟಿದ ಮಗುವಿನ ಹೊಟ್ಟೆಯಲ್ಲಿ ಹುಟ್ಟ ಬೈಗಳ ಭಯ ಆರಂಭವಾಗುತ್ತದೆ. ಇಲ್ಲಿ ಮುಟ್ಟಬೇಡ, ಅದನ್ನು ಮುಟ್ಟಬೇಡ ಅನ್ನುವ ಶಬ್ದಗಳನ್ನು ಕೇಳಿ ಕೇಳಿ ಚಿಕ್ಕಂದಿನಿಂದ ತಾನು ಅಪವಿತ್ರ ಎಂದು ಹೀನ ಭಾವನೆ ಬೆಳೆಸಿಕೊಳ್ಳುವ ಆತ ಕಡೆಯವರೆಗೂ ಅದೇ ಭಾವನೆಯಲ್ಲಿ ಕೊನೆಯುಸಿರೆಳೆಯುತ್ತಾನೆ. ಈ ಒತ್ತಡ ಅವನ ಮನಸ್ಸು ದುರ್ಬಲಗೊಳಿಸಿ ಅವನ ಕೈಯಿಂದ ಯಾವುದೇ ಒಳ್ಳೆಯ ಕೆಲಸಗಳಾಗುವುದಿಲ್ಲ. ಈ ವಸತಿಗಳಲ್ಲಿ ಬೆಳೆಯುವ ಮಾಂಗ್ರ ಮಕ್ಕಳು ಯಾವುದೇ ಭಯವಿಲ್ಲದೆ ಬೆಳೆದಾರು. ಬೈಗಳ ಭಾಷೆ ಅವರ ಕಿವಿ ಮೇಲೆ ಬೀಳುವುದು ತಪ್ಪೀತು. ಎಲ್ಲರಿಗಿಂತ ನಾವು ಕೀಳು, ಉಳಿದವರು ನಮಗಿಂತ ಶ್ರೇಷ್ಠರು ಅನ್ನುವ ಭಾವನೆ ಅವರಿಗೆ ಬರಲಿಕ್ಕಿಲ್ಲ. ಹಾಗೂ ಅವರ ಮನಸ್ಸು ದುರ್ಬಲವಾಗಲಿಕ್ಕಿಲ್ಲ. ಅವರಿಗಾಗಿ ಇದೊಂದು ದೊಡ್ಡ ಲಾಭ. ಅದರಂತೆ ಬೇಸಾಯ ಮಾಡುವಂತಹ ಸ್ವತಂತ್ರ ಅವಕಾಶ ಅವರಿಗೆ ಸಿಕ್ಕರೆ ಅದನ್ನವರು ಬಿಡಬಾರದು. ಈ ಹೊಸ ವಸಾಹತುಗಳನ್ನು ನಿರ್ಮಿಸಲು 2 ರೀತಿಯ ಸಹಾಯ ಬೇಕಿದೆ. 1 ಸರ್ಕಾರದ ಸಹಾಯ, 2 ಮಾಂ ಊರು ಬಿಡಲು ಸಿದ್ಧರಿರಬೇಕು. ಇವುಗಳಲ್ಲಿ ಮೊದಲನೆಯದು ಅಂದರೆ ಸರ್ಕಾರದ ಸಹಾಯ ಸಿಗುವುದು ಕಠಿಣವಲ್ಲ. ಮೈಸೂರು ಸಂಸ್ಥಾನದಲ್ಲಿ ದಲಿತರ ಪ್ರತಿಯೊಂದು ಕುಟುಂಬಕ್ಕೆ 7 ಎಕರೆ ಜಮೀನು ಕೊಟ್ಟು ಅದರ ಬೇರೆ ವಸಾಹತು ನಿರ್ಮಿಸುವುದಕ್ಕೆ ನಿರ್ಧರಿಸಿದ್ದಾರೆ. ನಮ್ಮ ಇಲಾಖೆಯ ಬ್ರಿಟಿಷ್ ಸರ್ಕಾರವು ಬೆರಡ್ ಜನರ ಇದೇ ರೀತಿಯ ವಸಾಹತನ್ನು ನಿರ್ಮಿಸಲು ನಿರ್ಧರಿಸಿದೆ. ಅದೇ ಯೋಜನೆಯನ್ನು ಮಾಂಗ್ರಿಗಾಗಿ ಕೊಡಲು ಸರ್ಕಾರ ಒಪ್ಪುತ್ತದೆ. ಆದರೆ ಮಾಂಗ್ ತಮ್ಮೂರನ್ನು ಬಿಟ್ಟು ಸ್ಥಳಾಂತರಗೊಂಡಾರೆಯೇ ಅನ್ನುವುದೇ ಈಗಿರುವ ದೊಡ್ಡ ಪ್ರಶ್ನೆ. ಎಲ್ಲ ಮಾಂಗ್ ಬೇಸಾಯ ಮಾಡುವಷ್ಟು ದೊಡ್ಡ ಜಾಗ ಸಿಗುವುದು ಕಷ್ಟ. ಹಾಗಾಗಿ ಮಾಂಗ್ ಬೇಸಾಯಕ್ಕೆ ಪೂರಕವಾಗಿರುವಂತಹ ಮತ್ತೊಂದು ವ್ಯಾಪಾರ ಮಾಡುವುದು ಅವಶ್ಯವಾಗಿದೆ. ಮಾಂಗ್ ವ್ಯಾಪಾರ ಮಾಡುವ ಜಾತಿಯವರಲ್ಲ, ಆದರೆ ಅವರು ಮಾಡಲು ಸಾಧ್ಯವಾಗುವಂತಹ ವ್ಯಾಪಾರವನ್ನವರು ಮಾಡಲು ಅಡ್ಡಿಯಿಲ್ಲ. ಹಣ ಹಾಗೂ ಅನುಭವದ ಕೊರತೆಯಿಂದಾಗಿ ಉತ್ತಮವಾದ ವ್ಯಾಪಾರ ಈ ಜಾತಿಗೆ ಸಿಗುವ ಸಾಧ್ಯತೆಗಳು ಬಹಳ ಕಡಿಮೆ. ಸಾಧ್ಯವಾದರೆ ಒಂದೆರಡು ಕಡಿಮೆ ದರ್ಜೆಯ ವ್ಯಾಪಾರ ಮಾಡಬಹುದು. ಆದರೆ ಬ್ರಾಹ್ಮಣರ ಭಯದಿಂದ ನಡುಗುವ ಮಾಂಗ್ ಕಡಿಮೆ ದರ್ಜೆಯ ವ್ಯಾಪಾರವನ್ನು ಮಾಡಿಯಾರು ಎಂದು ಹೇಳಲಾಗುವುದಿಲ್ಲ. ಯಾವುದೇ ಹೊಲಸಿಲ್ಲದ ವ್ಯಾಪಾರ ಇಲ್ಲವೇ ಯಾವುದೇ ಜಾತಿಗೆ ಸಂಬಂಧಪಟ್ಟಿರದ ವ್ಯಾಪಾರವಿದ್ದರೆ ಬಹುಶಃ ಮಾಂಗ್ ಒಪ್ಪಿಕೊಂಡಾರು. ನನ್ನ ಪ್ರಕಾರ ಅಂತಹ ಒಂದೇ ಒಂದು ವ್ಯಾಪಾರವೆಂದರೆ ಖಾದಿ ಬಟ್ಟೆ ನೇಯುವುದು. ಹಾಗಾಗಿ ಮಾಂಗ್ ಖಾದಿ ಬಟ್ಟೆ ನೇಯುವ ವ್ಯಾಪಾರ ಮಾಡಬೇಕು ಅನ್ನುವುದು ನನ್ನ ಅಭಿಪ್ರಾಯ. ನಾವು ನೇಯುವ ಖಾದಿ ಬಟ್ಟೆಯನ್ನು ಖರೀದಿಸುವವರ್ಯಾರು? ಹಾಗೂ ಯಾರು ಖರೀದಿಸದಿದ್ದರೆ ಅದನ್ನು ನೇಯುವ ಪ್ರಮೇಯವಾದರೂ ಏನು ಅನ್ನುವ ಪ್ರಶ್ನೆ ಈಗ ಮಾಂಗ್ರಿಗೆ ಕಾಡಲು ಆರಂಭವಾಗಿರಬೇಕು. ಈ ಪ್ರಶ್ನೆಯನ್ನು ಬಿಡಿಸುವುದು ಅಷ್ಟು ಕಷ್ಟವಲ್ಲ. ಮಾಂಗ್ರಿಗೆ ತಮಗಾಗಿ ಬಟ್ಟೆಯನ್ನು ಖರೀದಿಸಲೇಬೇಕಾಗುತ್ತದೆ. ಎಲ್ಲ ಮಾಂಗ್ ಖಾದಿ ಬಟ್ಟೆಯನ್ನು ಹಾಕುವ ನಿರ್ಧಾರ ಮಾಡಿದರೆ ಹಾಗೂ ಮಾಂಗ್ ನೇಯ್ದ ಖಾದಿಯನ್ನಲ್ಲದೆ ಬೇರೆ ಯಾವ ಬಟ್ಟೆಯನ್ನು ಉಪಯೋಗಿಸುವುದಿಲ್ಲ ಎಂದು ಪ್ರಮಾಣ ಮಾಡಿದರೆ ಮಾಂಗ್ ನೇಕಾರರಿಗೆ ತಮ್ಮ ಜಾತಿಯ ಗ್ರಾಹಕರೇ ಸಾಕಷ್ಟು ಸಿಕ್ಕಾರು. ಮಾಂಗ್ ಇಷ್ಟು ನಿರ್ಧಾರ ಮಾಡಿದರೆ ಕೆಲಸ ಸಿಗುವುದು ಹಾಗೂ ಗ್ರಾಹಕರು ಸಿಗುವುದು ಕಷ್ಟವಾಗಲಾರದು. ಧನ್ಯವಾದಗಳು.